Hi dear students, welcome to online class. This video is a continuing video of your fourth chapter, Everything I Need to Know I Learned in the Forest by Vandana Shiva. This is the video number part 5. Okay, let's come to the discussion. Before we start the discussion, we just recap previous class. Okay, yena gitu previous class alli she talk about the chipko moment and with also she learned so many classes, so many lessons from biodiversity. In the page number 24, she totally talked about the biodiversity. 24th page alli biodiversity inda avaru enen kalthru life alli anadana barida barida hogtaru. And in the biodiversity alli production of the seeds, variety of seeds idella adu collect madodavaru एम आफ द लाइफ आगे कन्ड आता है अद्वन भाई चला कलित आंड पुस्तक बैठे मेन्शन मोनोकल्चर्स आफ द माइंड द फेलियर टू अंडरस्टैंड द बायोडायवर्सिटी अंदर मोनोकल्चर्स आफ द माइंड अव पुस्तक जनरु साइंटिस्ट हेगे लीड मे जननायक हेगे लीड मे मोनोकल्चर कड़े लीड्रे बायोडायवर्सिटी बड़े मरीता बायोडायवर्सिटी अरे केवल प्रमुख आहार केवल एर अथवा धान्य नम प्रमुख आहारे सविवार धान्यवा ना एर धान्य अंटकी ना अगले अंटक कारण अनेक रोग नमक अंटकी ओके आमले लोकली स्कूल ओपन यू दस् नवधान्य फार्म अंत फार्म प्राक्टिस ओपन आर्गानिक फार्म ऑर्गेनिक फार्मिंग प्राक्टिस शुरू करते जो मोर देन अक्रॉस द इंडिया दे एस्टैब्लिश एस्टैब्लिश हंड्रेड मोर देन हंड्रेड सीड बैंक्स नूर के हेच्चु सीड बैंक स्थापने देन अर्ली मोदल के वेरैटी राइस जो बेरे बेरे धान्य बेरे बेरे प्रभेद धान्य मोदल के कलेक्ट मार्तारे देन और कलेक्ट सीड्स प्रोटेक्शन रैतरिगे अदन्न बेळेयलिक्के प्रोत्साह माड्ता होदागे 3000 क्कू हेच्चु तळिय भत्तद तळिगळन्नु अवरु एनु माड्तारे संरक्षणे माडि इट्टिद्दारे अदर बग्गे अवरु मातनाडुत्तारे आमेले बायोसिटी हास् बीन मै टीचर अदरन्न गुरुवागि परिणमिसिदे अदरन्न गुरु अंत हेळ्कोळ्तिद्दारे ओके लेट्स कम टू द पेज नंबर 25 पेरा नंबर 1 राइट्स आफ् नेचर on the global stage. When nature is a teacher, we co-create with her, we recognize her agency and her rights. That is why it is significant that Ecuador has recognized the rights of nature in its Constitution in April 2001, the United Nations General Assembly, inspired by the Constitution of Ecuador and the Universal Declaration of the Rights of Mother Earth, initiated by Bolivia, organized a conference on harmony with nature as part of Earth Day celebrations. Much of the discussion centered on way to transform system based on domination of people over nature, men over women, and rich over poor, into a new system based on partnership. Okay, let's come to the meaning. Rights of nature on the global stage. अंदर वो जागतिक मटदे नोड़ा नमेंगे निसर्ग मेले हकुगे बेता वेन नेचर इज टीचर यमेंगे निसर्ग वो गुरु पर्णमस्त निसर्ग नमेंगे टीचर पर्णमस्त वी गो क्रियेट विथ हर और जो हर अंदर नेचर नेचर जो नावेबू इन क्रियेट इन ना बेसबूद We recognize her agency and her rights. Now we are going to our main agency there. Agency that our Martha can that our Kelisa Kel power party our don that power our don rights there our don hakku gali be. Sir, that only
ನಿಸರ್ಗಕ್ಕ ತನ್ನದೇ ಆದಷ್ಟು ಏನಿದೆ ಕೆಲಸಗಳಿವೆ ನಾವೆಲ್ಲ ಇಲ್ಲಿ ಏನಂದ್ರೆ ನಿಸರ್ಗ ನಮ್ಮನ್ನ ಏನು ಮಾಡ್ತದೆ ನಮ್ಮನ್ನ ರೂಲ್ ಮಾಡ್ತದೆ ಓಕೆ ನಿಮಗೆ ಗೊತ್ತಿರಬಹುದು ನಿಸರ್ಗ ಎಲ್ಲ ನಮ್ಮ ಆಹಾರ ಪದ್ಧತಿ ಇರಬಹುದು ಉಡುಗೆ ತೊಡುಗೆ ಇರಬಹುದು ನಮ್ಮದು ಸಂಪ್ರದಾಯ ಇರಬಹುದು ಇದೆಲ್ಲ ಸಂಪ್ರದಾಯ ಇರಬಹುದು ಇದೆಲ್ಲ ಎದರಿಂದ ಡಿವೈಡ್ ಆಗಿದೆ ಎದರಿಂದ ಇದು ಏನಾಗ್ತದೆ ಡೇ ಏನು ಮಾಡಲ್ಪಡ್ತದೆ ಅಂದ್ರೆ ಯಾವರಿಂದ ನಮಗೆ ಈ ಒಂದು ಎಲ್ಲ ವ್ಯವಸ್ಥೆ ಬಂದು ಮೂಡ್ತದೆ ಅಂದ್ರೆ ನಿಸರ್ಗದಿಂದ ನಿಸರ್ಗ ನಮ್ಮನ್ನು ಹೇಗೆ ಇಡ್ತಕ್ಕಲ್ಲ ಹಾಗೆ ನಾವು ರೂಪಿಸ್ಕೊಳ್ತೇವೆ this is all modifications came from the nature ನೀವು ಗಮನಿಸಬಹುದು ನಮ್ಮ ಕಡೆ ಬಿಸಿಲು ಜಾಸ್ತಿ ಇದೆ ನಮ್ಮ ಆಹಾರ ಪದ್ಧತಿ ಹೆಚ್ಚು ಇನ್ನು ಸ್ವಲ್ಪ ಬದಲಾವಣೆ ನೀವು ದಕ್ಷಿಣ ಕರ್ನಾಟಕಕ್ಕೆ ಹೋದ್ರೆ ಅಲ್ಲಿ ನಮ್ಮಷ್ಟು ಬಿಸಿಲು ಇರೋದಿಲ್ಲ ನಮ್ಮಷ್ಟು ಬಿಸಿಲು ಇರೋದಿಲ್ಲ ಬಿಸಿಲು ಕಡಿಮೆ ಇರ್ತದೆ ಅವರ ಆಹಾರ ಪದ್ಧತಿ ಬೇರೆ ನಮ್ಮ ಕಡೆ ಏನದೆ ಖಾರ ಜಾಸ್ತಿ ಆಮೇಲೆ ರೊಟ್ಟಿ ಗಟ್ಟಿ ಆಹಾರ ಅವರ ಕಡೆ ಗಟ್ಟಿ ಆಹಾರ ಇದೆ ಆದರೆ ಪದ್ಧತಿ ಬೇರೆ ಅವರು ಮಾಡ್ತಕ್ಕಂತ ಒಂದು ಊಟದ ಪದ್ಧತಿ ಬದಲಾಗಿದೆ ಮತ್ತೆ ನಮ್ಮ ಕಡೆ ಉಡತಕ್ಕಂತ ಉಡಿಗೆ ತೊಡುಗೆಗಳು ಇಲ್ಲಿನ ಕ್ಲೈಮೇಟ್ ಇಲ್ಲಿನ ಜಗತ್ತಿನ ಕಂಡೀಷನ್ ಹೀಗಿದೆ ಅಲ್ಲಿನ ಜಗತ್ತಿನ ಕಂಡೀಷನ್ ಹೋದ್ರೆ ಅವರಿಗೆ ಅವರದೇ ಆದ ಒಂದು ಪದ್ಧತಿ ಇದೆ ಓಕೆ ನೀವು ಗಮನಿಸಬಹುದು ಓಕೆ ಬೇರೆ ಬೇರೆ ಪ್ರದೇಶಗಳಾಗಿ ಅಲ್ಲಿ ಜೀವಿಗಳನ್ನು ಆ ನಿಸರ್ಗ ಏನು ಮಾಡ್ತದೆ ಅಂದ್ರೆ ಹೇಗೆ ಇರಬೇಕು ಅನ್ನೋದನ್ನು ಕಲಿಸಿಕೊಡ್ತಾ ಹೋಗ್ತದೆ ನಮ್ಮ ಕಡೆ ಇಲ್ಲಿ ಈಗ ಹಳೆ ಕಾಲದಲ್ಲೆಲ್ಲ ಓಲ್ಡ್ ಪೀಪಲ್ ಆರ್ ವಿಯರಿಂಗ್ ರುಮಾಲ್ ಅದೇನು ಕರೀತಿರಲ್ಲ ಅದನ್ನೆಲ್ಲ ಇಲ್ಲಿ ಧರಿಸ್ತಿದ್ರು ಇದನ್ನು ಬೇರೆ ಕಡೆ ಇಲ್ಲಿ ನೀವು ಕಾಣಲಿಕ್ಕೆ ಸಿಗೋದಿಲ್ಲ ಯಾಕಂದ್ರೆ ದಿಸ್ ಇಸ್ ದ ಗಿಫ್ಟ್ ಆಫ್ ದ ನೇಚರ್ ಇದೊಂದು ಈ ಒಂದು ನಿಸರ್ಗ ಕೊಟ್ಟಂತ ಒಂದು ಕೊಡುಗೆ ಓಕೆ ದಟ್ ಈಸ್ ವೈ ಇಟ್ ಈಸ್ ಸಿಗ್ನಿಫಿಕೆಂಟ್ ಅಂಡ್ ದಟ್ ಇದು ಯಾಕೆ ಇಷ್ಟು ಮಹತ್ವ ಪಡೀತದೆ ನೇಚರ್ ಅಲ್ಲಿ ಅನ್ನೋದನ್ನು ಈಕ್ವೇಟರ್ ಅನ್ನೋ ಒಂದು ಕಂಟ್ರಿ ನೇಮ್ ಈಕ್ವೇಟರ್ ಹ್ಯಾಸ್ ರೆಕಗ್ನೈಸ್ ದ ರೈಟ್ಸ್ ಆಫ್ ನೇಚರ್ ಇನ್ ಇಟ್ಸ್ ಕಾನ್ಸ್ಟಿಟ್ಯೂಷನ್ ಈಕ್ವೇಟರ್ ಅಂತಕ್ಕಂಥ ದೇಶ ಅದು ಏನು ಮಾಡಿದೆ ಒಂದಿಷ್ಟು ನಿಸರ್ಗದ ಹಕ್ಕುಗಳನ್ನು ಅದೇನು ಮಾಡಿದೆ ರೆಕಗ್ನೈಸ್ ಮಾಡಿದೆ ನಿಸರ್ಗಕ್ಕೆ ಏನು ಮಾಡಬಾರ್ದು ನಾವು ಅಷ್ಟು ಹಾರ್ಮ್ ಮಾಡಬಾರ್ದು ಅದಕ್ಕೆ ನೋವು ಕೊಡಬಾರ್ದು ಅದ್ರ ಜೊತೆಗೆ ನಾವು ಕೋಆಪರೇಟ್ ಆಗಿ ಬದುಕಬೇಕು ಅನ್ನೋ ಸಲುವಾಗಿ ಈಕ್ವೇಡರ್ನ ದೇಶದ ಒಂದು ಸಂವಿಧಾನದಲ್ಲಿ ಒಂದಿಷ್ಟು ರೂಲ್ಸನ್ನು ಮಾಡಿದ್ದಾರೆ ಅಂತ ಹೇಳ್ತಾರೆ ಇನ್ ಏಪ್ರಿಲ್ 2011 ದ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಇನ್ಸ್ಪೈರ್ಡ್ ಬೈ ದ ಕಾನ್ಸ್ಟಿಟ್ಯೂಷನ್ ಆಫ್ ಈಕ್ವೇಡರ್ ದ ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ದ ರೈಟ್ಸ್ ಆಫ್ ದ ಮದರ್ ಅರ್ಥ್ ಇನಿಷಿಯೇಟೆಡ್ ಬೈ ಬೊಲಿವಿಯಾ ಇಲ್ಲಿ ಗಮನಿಸಬಹುದು ನೀವು ಏಪ್ರಿಲ್ 2011 ಅಲ್ಲಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಅಂದರೆ ಯುಎನ್ ಯುಎಸ್ ಏನಿದೆ ಅಲ್ಲ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಏನು ಮಾಡ್ತದೆ ಒಂದು ಜನರಲ್ ಅಸೆಂಬ್ಲಿ ಎಲ್ಲ ದೇಶಗಳು ಕೂಡಿದಂಥ ಒಂದು ಜನರಲ್ ಅಸೆಂಬ್ಲಿ ಅದನ್ನು ಕನ್ಸಿಡರ್ ಮಾಡ್ತಂದ್ರೆ ಯಾರಿಂದ ಇನ್ಸ್ಪೈರ್ ಆಗ್ತದೆ ಈಕ್ವೇಡಾರಿಂದ ಇನ್ಸ್ಪೈರ್ ಆಗ್ತದೆ ಈಕ್ವೇಡರ್ ದೇಶ ಏನು ಈಗ ಸ್ಥಾನಮಾನ ಕೊಟ್ಟಿದೆ ನಿಸರ್ಗವನ್ನು ಕಾಪಾಡುವಲ್ಲಿ ಏನು ಸ್ಥಾನಮಾನ ಕೊಟ್ಟಿದೆ ರೂಲ್ಸ್ ಮಾಡಿದೆ ಆ ರೂಲ್ಸನ್ನು ಇದು ಏನು ಮಾಡ್ತದೆ ಇದು ಫಾಲೋ ಮಾಡ್ತದೆ ಆ್ಯಂಡ್ ದ ಯೂನಿವರ್ಸಲ್ ಡಿಕ್ಲರೇಷನ್ ಆಫ್ ದ ರೈಟ್ಸ್ ಆಫ್ ದ ಮದರ್ ಅರ್ಥ್ ಇನಿಷಿಯೇಟೆಡ್ ಬೈ ಬೊಲಿವಿಯಾ ಬೊಲಿವಿಯಾ ದೇಶ ಕೂಡ ಏನು ಮಾಡಿದೆ ನಿಸರ್ಗವನ್ನು ಕಾಪಾಡಬೇಕು ಮದರ್ ಅರ್ಥ್ ಅಂತ ಕರೀತಾರೆ ನಾವು ಹೇಗೆ ಮತ್ತು ಆ ಕಡೆ ಎಲ್ಲ ಮದರ್ ಕರೆಯೋದು ಕಡಿಮೆ ನಾವು ಇಲ್ಲಿ ಮಾತೃಭೂಮಿ ನಾವೇನು ಕಡಿಮೆ ಈ ಕಾನ್ಸೆಪ್ಟ್ ಇದೆಯಲ್ಲ ಇದು ಒರಿಜಿನೇಟೆಡ್ ಫ್ರಮ್ ಇಂಡಿಯಾ ಇದು ಭಾರತದಿಂದ ಬಂದದ್ದು ಮಾತೃಭೂಮಿ ಭೂತಾಯಿ ಭೂದೇವಿ ವಸುದೇವಿ ಇದೆಲ್ಲ ಏನು ನೇಮ್ಸ್ ಇದೆಯಲ್ಲ ಇಟ್ಸ್ ಕೇಮ್ ಫ್ರಮ್ ದ ವೇದ ವೇದಗಳಿಂದ ಬಂದಿರೋದು ಜೊತೆಗೆ ಮತ್ತು ಫಸ್ಟ್ಲಿ ಒರಿಜಿನೇಟೆಡ್ ಇನ್ ಇಂಡಿಯಾ ಇಂಡಿಯಾ ಬಂದಿದೆ ಇದು ಭಾರತದಿಂದ ಈ ಕಾನ್ಸೆಪ್ಟ್ ಬಂದಿದ್ದು ನಿಸರ್ಗ ಜೊತೆ ನಾವೇನು ಮಾಡಬೇಕು ಒಂದು ಹಾರ್ಮೋನಿಯಿಂದ ಇರಬೇಕು ಸಾಮರಸ್ಯದಿಂದ ಇರಬೇಕು ವಸುದೈವ ಕುಟುಂಬಕ್ಕೆ ಮತ್ತೆ ಕೇಳ್ಬೋದಲ್ಲ ನೀವು ಕೇಳ್ತಿರ್ತಾರಲ್ಲ ಅಂದರೆ ಇಡೀ ವಿಶ್ವನ ಏನೈತಿ ಒಂದು ಕುಟುಂಬ ಇದೆ ವಸುದೈವ ಕುಟುಂಬ ಇದು ಈ ಭೂಮಿ ಇದ್ದಾವಲ್ಲ ಅವ್ರ ಕುಟುಂಬ ಇಲ್ಲಿ ನಾವೆಲ್ಲರೂ ಇಲ್ಲದೇ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ನಾವೆಲ್ಲರೂ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ನಾವು ಕೋಪರೇಷನ್ ಅಂತ ಬದುಕಬೇಕು ಅಂದರೆ ಏನಾಗ್ತದೆ ಎಲ್ಲ ಜೀವಿಗಳು ಮನುಷ್ಯರಷ್ಟೇ ಅಲ್ಲ ಎಲ್ಲ ಜೀವಗಳು ಪ್ಲಾಂಟ್ಸ್ ಅಗೇನ್ಸ್ ಎಲ್ಲ ನಾವು ಹೇಳಬೇಕು ಒಂದೇ ಕುಟುಂಬದ ಸದಸ್ಯರ ಥರಗಿದ್ದರೆ ವಿ ಕ್ಯಾನ್ ಸೇವ್ ಅವರ್ ಅರ್ತ್ ಅದರ್ವೈಸ್ ನಾವು ಕೂಡ ಹಾಳಾಗ್ತೀವಿ ನಿಸರ್ಗ ಕೂಡ ಹಾಳು ಮಾಡ್ತೀವಿ ಓಕೆ ಇದ್ರ ಬಗ್ಗೆ ಅವ್ರು ಏನು ಮಾಡ್ತಿದ್ದಾರೆ ಬೊಲಿವಿಯಾ ಕಂಟ್ರಿ ಒಂದು ಸ್ಟಾಪ್ ಮಾಡ್ತು ಮದರ್ ಅರ್ತ್ ಅನ್ನೋ ಕಾನ್ಸೆಪ್ಟನ್ನು ಇಟ್ಕೊಂಡು ನಿಸರ್ಗವನ್ನು ಕಾಪಾಡೋದಕ್ಕೆ ಶುರು ಮಾಡ್ತು ಆರ್ಗನೈಸ್ ಕಾನ್ಫರೆನ್ಸ್ ಆನ್ ಹಾರ್ಮೋನಿ ವಿತ್ ನೇಚರ್ ಆಸ್ ಅ ಪಾರ್ಟ್ ಆಫ್ ಅರ್ತ್ ಡೇ ಸೆಲೆಬ್ರೇಷನ್ ಅರ್ತ್ ಡೇ ಸೆಲೆಬ್ರೇಷನ್ ಅಂತ ಮಾಡಲಿಕ್ಕೆ ಶುರು ಮಾಡ್ತಾರೆ ಇವಾಗ ನೋಡ್ಬೋದು ಅರ್ತ್ ಡೇ ಸೆಲೆಬ್ರೇಷನ್ ಅಂತ ಪ್ರತಿ ವರ್ಷ ಮಾಡ್ತಾರೆ ಪರಿಸರ ದಿನ ಅಂತ ನಮ್ಮ ಕಡೆ ಮಾಡ್ತೀವಿ ಅರ್ತ್ ಡೇ ಸೆಲೆಬ್ರೇಷನ್ ಅಂತೆ ವಿಶ್ವಸಂಸ್ಥೆಯಿಂದ ಮಾಡ್ತದೆ ಹೀಗೆಲ್ಲ ಕಡೆ ಏನಾಗ್ತದೆ
ನಿಸರ್ಗ ಜೋಡಿ ನಾವು ಏನು ಮಾಡಬೇಕು ಸಾಮರಸ್ಯದಿಂದ ಬದುಕಬೇಕು ಅಲ್ಲಿ ಜಾಸ್ತಿ ಹಾರ್ಮ್ ಮಾಡಬಾರದು ಅನ್ನೋ ಉದ್ದೇಶದಿಂದ ಇಷ್ಟೆಲ್ಲ ಈ ಬೊಲಿವಿಯಾ ಮತ್ತು ಇಕ್ವೆಡಾರ್ ದೇಶಗಳು ಏನು ನಿರ್ಧಾರ ತಗೊಂಡಿದ್ದವಲ್ಲ ಈ ನಿರ್ಧಾರವನ್ನು ಅಪ್ರಿಷಿಯೇಟ್ ಮಾಡ್ತಿದೆ ವಿಶ್ವಸಂಸ್ಥೆ ಮಚ್ ಆಫ್ ದ ಡಿಸ್ಕಷನ್ ಸೆಂಟರ್ಡ್ ಆನ್ ವೇಸ್ ಟು ಟ್ರಾನ್ಸ್ಫಾರ್ಮ್ ಸಿಸ್ಟಮ್ ಬೇಸ್ಡ್ ಆನ್ ಡೊಮಿನೇಷನ್ ಆಫ್ ದ ಪೀಪಲ್ ಓವರ್ ನೇಚರ್ ಮೆನ್ ಓವರ್ ಮನ್ ಅಂಡ್ ರಿಚ್ ಓವರ್ ರಿಚ್ ಓವರ್ ಪುವರ್ ಇಂಟು ನ್ಯೂ ಸಿಸ್ಟಮ್ ಬೇಸ್ಡ್ ಆನ್ ಪಾರ್ಟ್ನರ್ಶಿಪ್ ಓಕೆ ಏನು ಡಿಸ್ಕಷನ್ ಸ್ಟಾರ್ಟ್ ಆಗ್ತಿದೆ ಅಲ್ಲೇನು ಡಿಸ್ಕಷನ್ ನಡೀತಾ ಇದೆ ಅಂದರೆ ಈ ಮದರ್ ಅರ್ತ್ ಡೇ ಸೆಲೆಬ್ರೇಷನ್ ಇದರಲ್ಲಿ ಏನು ಡಿಸ್ಕಷನ್ ಇದೆ ಅಂದರೆ ಈಗ ಡೊಮಿನೇಷನ್ ಇದೆ ಸಿಸ್ಟಮಲ್ಲಿ ಹೇಗಿದೆ ಅಂದರೆ ಎಲ್ಲ ಕಡೆ ಏನಿದೆ ಡೊಮಿನೇಷನ್ ಇದೆ ಒಂದರ ಮೇಲೆ ಒಂದರ ಅಂದರೆ ಪುರುಷರ ಡೊಮಿನೇಷನ್ ಯಾರ ಮೇಲೆ ಸ್ತ್ರೀಯರ ಮೇಲೆ ಆಮೇಲೆ ಸ್ಟ್ರಾಂಗ್ ಇದ್ದರೆ ಡೊಮಿನೇಷನ್ ಯಾರ ಯಾರ ಮೇಲೆ ವೀಕ್ ಇದ್ದರ ಮೇಲೆ ಯಾರು ಬಲೆಟನ್ ಇರ್ತಾರಲ್ಲ ವೀಕ್ ಇದ್ದವ್ರು ಏನು ಮಾಡ್ತಾರೆ ಹೊಡೆದು ಒಂದು ಕಡೆ ಕಿತ್ಕೊಂಡ್ಬಿಡ್ತಾರೆ ಮತ್ತು ಶ್ರೀಮಂತರದ ಯಾರ ಮೇಲೆ ಬಡವ್ರ ಮೇಲೆ ಈ ರೀತಿ ಏನು ಡೊಮಿನೇಷನ್ ಇರಲ್ಲ ಈ ಸಿಸ್ಟಮ್ ಹೋಗಿ ಏನಾಗಬೇಕು ಪಾರ್ಟ್ನರ್ಶಿಪ್ ಸಿಸ್ಟಮ್ ಬರಬೇಕು ನಿಸರ್ಗದಲ್ಲಿ ಹೇಗಿದೆಯಲ್ಲ ಪಾರ್ಟ್ನರ್ಶಿಪ್ಪು ನಿಸರ್ಗ ನಮಗೆ ನಾವೇನಾದ್ರೂ ನಿಸರ್ಗ ಕೊಟ್ಟರೆ ನಿಸರ್ಗ ನಮಗೇನಾದರೂ ಕೊಡ್ತದೆ ನಮಗೆ ಯಾವಾಗಲೂ ನಿಸರ್ಗ ಕೊಟ್ಟೇ ಕೊಡ್ತದೆ ಅದರ ಜೊತೆಗೆ ನಾವು ಕೊಡೋದಕ್ಕೆ ಏನು ಮಾಡಬೇಕು ಒಳ್ಳೆಯದನ್ನು ಕೊಡಬೇಕು ಜೊತೆಗೆ ಅದು ನಮ್ಮನ್ನು ಕಾಪಾಡಿಸಲಾಗುತ್ತದೆ ಈ ಒಂದು ಪಾರ್ಟ್ನರ್ ಈ ಒಂದು ಏನ ಸಿಸ್ಟಮ್ ಏನಿದೆ ಅಲ್ಲಿ ಡಿಸ್ಕಷನ್ ಬರಲಿಕ್ಕೆ ಶುರುವಾಯಿತು ದ ಯು ಎನ್ ಸೆಕ್ರೆಟರಿ ಜನರಲ್ ರಿಪೋರ್ಟ್ ಹಾರ್ಮೋನಿ ವಿತ್ ನೇಚರ್ ಇಶ್ಯೂಡ್ ಇನ್ ಕಂಜಂಕ್ಷನ್ ವಿತ್ ದ ಕಾನ್ಫರೆನ್ಸ್ ಇಲ್ಲಿ ಯು ಎನ್ ಸೆಕ್ರೆಟರಿ ಜನರಲ್ ಒಂದು ರಿಪೋರ್ಟ್ ಮಾಡ್ತದೆ ಅಂದರೆ ವಿಶ್ವಸಂಸ್ಥೆ ಏನು ರಿಪೋರ್ಟ್ ಮಾಡ್ತದೆ ಹಾರ್ಮೋನಿ ವಿತ್ ನೇಚರ್ ನಿಸರ್ಗದೊಂದಿಗೆ ಸಾಮರಸ್ಯದಿಂದ ಬದುಕಬೇಕು ಅನ್ನೋದನ್ನು ಒಂದಿಲ್ಲಿ ರಿಪೋರ್ಟ್ ಮಾಡ್ತದೆ ಇಶ್ಯೂಡ್ ಇನ್ ಕಂಜಂಕ್ಷನ್ ವಿತ್ ದ ಕಾನ್ಫರೆನ್ಸ್ ಎಲಾಬೋರೇಟ್ಸ್ ಆನ್ ದ ಇಂಪಾರ್ಟೆನ್ಸ್ ಆಫ್ ರೀಕನೆಕ್ಟಿಂಗ್ ವಿತ್ ನೇಚರ್ ಇಲ್ಲಿ ನಾವು ಕಂಜಂಕ್ಷನ್ ಸಂಯೋಗ ರೀಕನೆಕ್ಟಿಂಗ್ ವಿತ್ ನೇಚರ್ ನಿಸರ್ಗದೊಂದಿಗೆ ನಾವೇನು ಮಾಡಬೇಕ ಕೈಗಾರಿಕೀಕರಣ ಗ್ಲೋಬಲೈಸೇಷನ್ ಇವೆಲ್ಲ ಕಾರ್ಪೊರೇಷನ್ ಅಂದರೆ ಗ್ಲೋಬಲೈಸೇಷನ್ ಕಾರ್ಪೊರೇಟ್ ಗ್ಲೋಬಲೈಸೇಷನ್ ಅಂತ ಕರೀತಾರೆ ಇವೆಲ್ಲ ಕಾರಣಗಳಿಂದ ನಾವೇನು ಮಾಡ್ತೀವಿ ನಿಸರ್ಗವನ್ನು ಸಿಕ್ಕಾಪಟ್ಟಿ ಹಾಳು ಮಾಡ್ತಿದ್ದೀವಿ ಈ ಎಲ್ಲ ಹಾಳು ಮಾಡೋದನ್ನು ಬಿಟ್ಟು ನಾವೇನು ಮಾಡ್ಬೋದು ರೀಕನೆಕ್ಟ್ ವಿತ್ ನೇಚರ್ ಮತ್ತೆ ಒಂದು ನಿಸರ್ಗವನ್ನು ಏನು ಮಾಡಬೇಕು ನಾವು ಕನೆಕ್ಷನ್ ಇಟ್ಕೋಬೇಕು ನಿಸರ್ಗವನ್ನು ಕನೆಕ್ಷನ್ ಇಟ್ಕೋಬೇಕಂದ್ರೆ ನಿಸರ್ಗಕ್ಕೆ ನಾವು ಹಾರ್ಮ್ ಮಾಡಬಾರ್ದು ಅನ್ನೋ ಒಂದು ಒಳ್ಳೆಯ ಉದ್ದೇಶ ಅಲ್ಲಿ ಡಿಸ್ಕಷನ್ ಅಲ್ಲಿ ಶುರು ಮಾಡಿದ್ರು ಅಲ್ಟಿಮೇಟ್ಲಿ ಎನ್ವೈರನ್ಮೆಂಟಲಿ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ಈಸ್ ದ ರಿಸಲ್ಟ್ ಆಫ್ ಅ ಫೇಲ್ಯೂರ್ ಟು ರೆಕಗ್ನೈಸ್ ದ್ಯಾಟ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಆನ್ ಇನ್ಸೆಪರೇಬಲ್ ಪಾರ್ಟ್ ಆಫ್ ನೇಚರ್ ಆ್ಯಂಡ್ ದ್ಯಾಟ್ ವಿ ಕೆನಾಟ್ ಡ್ಯಾಮೇಜ್ ಇಟ್ ವಿದೌಟ್ ಸೆವರಲಿ ಡ್ಯಾಮೇಜಿಂಗ್ ಅವರ್ ಸೆಲ್ಫ್ ಅಲ್ಟಿಮೇಟ್ಲಿ ಮತ್ತು ಎನ್ವೈರನ್ಮೆಂಟಲಿ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ಏನು ಮನುಷ್ಯರಲ್ಲಿ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ಇದೆಯಲ್ಲ ಯಾಕೆ ಬಂದಿದೆ ನಾವು ಇಲ್ಲಿ ನಾವೇನು ತಿಳ್ಕೊಂಡಿದ್ದೀವಿ ಮನುಷ್ಯ ಅತ್ಯಂತ ಶ್ರೇಷ್ಠ ಜೀವಿ ನೀವೆಲ್ಲ ಕೇಳ್ತೇವೆ ಓಕೆ ಮನುಷ್ಯ ಭಾಳ ಅದ್ಭುತ ಜೀವಿ ಮನುಷ್ಯರಿಗೆ ಇದ್ದಂಥ ವಿವೇಚನೆ ಶಕ್ತಿ ಅವನು ಇದ್ದಂಥ ಒಂದು ಬುದ್ಧಿವಂತಿಕೆ ಬೇರೆ ನಿಸರ್ಗದ ಯಾವ ಪ್ರಾಣಿಗೂ ಇಲ್ಲ ಅಂತ ನಾವು ಭ್ರಮೆಯಲ್ಲಿದ್ದೇವೆ ಆದರೆ ನಾವೇನು ತಿಳ್ಕೊಂಡಿದ್ವಿ ವೈ ಆರ್ ಸಪ್ರೇಟ್ ವೈ ಆರ್ ಸುಪ್ರೀಮ್ ಅಂದ್ಕೊಂಡಿದ್ದೀವಿ ಆದರೆ ನಾವು ಹಾಗಲ್ಲ ಅದು ನಮ್ಮ ಭ್ರಮೆ ಆದರೆ ನಾವಿರೋದೇನು ಈ ನಿಸರ್ಗದಲ್ಲಿ ಬೇರೆ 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 ಪ್ರಾಣಿಗಳಿಂದೀವಲ್ಲ ಅವುಗಳ ಸ್ಥಾನ ಕೂಡ ನಮಗೆ ಹೋಮಿಯೋಸೆಫಿಯನ್ ಅನ್ನೋದು ಕೂಡ ಒಂದು ಪ್ರಾಣಿನೇ ಅದು ಮನುಷ್ಯ ಹೋಮಿಯೋಸೆಫಿ ಅನ್ನೋದು ಮನುಷ್ಯ ಕೂಡ ಇಲ್ಲಿ ಪ್ರಾಣಿನೇ ನಿಸರ್ಗದ ದೃಷ್ಟಿಯಲ್ಲಿ ನಾವು ಒಂದೇ ಉಳಿದೆಲ್ಲ ಪ್ರಾಣಿಗಳು ಒಂದೇ ಆದರೆ ನಾವೇನು ಮಾಡ್ತಿದ್ವಿ ನಾವೊಂದು ಭ್ರಮೆ ಏನಿದೆ ಯಾವುದು ಭ್ರಮೆ ಒಂದು ಇಲ್ಯೂಷನ್ ಏನಿದೆ ವೈ ಯಾರು ಸುಪ್ರೀಂ ಓವರ್ ದ ನೇಚರ್ ನಿಸರ್ಗ ನಮ್ಮ ಬಳಕೆಗಾಗಿದೆ ನಿಸರ್ಗ ನಮ್ಮ ಬಳಕೆಗಿದೆ ನಾವು ನಿಸರ್ಗವನ್ನು ಹೇಗೆ ಬೇಕು ಹಾಗೆ ಎಕ್ಸ್ಪ್ಲಾಯ್ಟ್ ಮಾಡ್ಬೋದು ಕಾಡುಗಳನ್ನು ಕಡಿಬೋದು ಪ್ರಾಣಿಗಳನ್ನು ಬೇಟೆಯಾಡ್ಬೋದು ನಿಸರ್ಗವನ್ನು ಹಾಳು ಮಾಡ್ಬೋದು ಈ ಒಂದು ಭ್ರಾಂತಿಯಲ್ಲಿ ನಾವು ಬದುಕೋದ್ರಿಂದ ಏನಾಗ್ತದೆ ನಿಸರ್ಗ ನಮ್ಮಿಂದ ನಿಸರ್ಗ ಹಾಳಾಗಿ ನಮಗೆ ಇಷ್ಟೆಲ್ಲ ಸಮಸ್ಯೆಗಳು ಬರ್ತಾ ಇದೆ ಎಲ್ಲಿ ಹೇಳ್ತಾ ಹೋಗ್ತಾರೆ ವಿದೌಟ್ ಸೆವರಲಿ ಡ್ಯಾಮೇಜಿಂಗ್ ಅವ್ಸ್ ನಾವೇನಾದರೂ ನಿಸರ್ಗಕ್ಕೆ ಹಾರ್ ಮಾಡಿದರೆ ಅದೇನಾಗ್ತದೆ ಹೊಳ್ಳಿ ನಮಗೆ ನಾವೇ ಮೋಸ ಮಾಡ್ಕೊಂಡ ಹಾಗೆ ಅದು ನಮಗೆ ನಾವೇ ಒಂದು ಶಾಪ ಹಾಕ್ಕೊಂಡ ಹಾಗೆ ನಮ್ಮನ್ನು ನಾವೇ ಹಾಳು ಮಾಡ್ಕೊಂಡ ಹಾಗೆ ಗಮನಿಸ್ಬೋದು ಇದು ಸುಮಾರು ಒಂದು 50-60 ವರ್ಷದಿಂದ ಇಂಡಸ್ಟ್ರಿಯಲೈಸೇಷನ್ ಬಂತು ಕೈಗಾರಿಕೀಕರಣ ಬಂತು ಆಮೇಲೆ ನಾವು ಇಲ್ಲಿ ಜಾಸ್ತಿ ಎಕನಾಮಿಕಲಿ ಬೆಳಿಬೇಕಂತ ಕಾಡುಗಳನ್ನು ನಾಶ ಮಾಡಲಿಕ್ಕೆ ಶುರು ಮಾಡಿದ್ವಿ ನದಿಗಳನ್ನು ಗಲೀಜು ಮಾಡಿದ್ವಿ ನಮ್ಮ ದುರಾಸೆಗೋಸ್ಕರ ಕಾಡಿ ನೀರೆಲ್ಲ ಸೀದಾ ನದಿಗೆ ಹೋಗ್ತದೆ ಆಮೇಲೆ ಪಟ್ಟಣದ ನೀರೆಲ್ಲ ಗಟರ ನೀರೆಲ್ಲ ನದಿ ಸೇರಿಸ್ತೀವಿ ನಮ್ಮ ನಮ್ಮ ದುರಾಸೆಗೆ ನಮ್ಮ ನಮ್ಮ ಬೇಜವಾಬ್ದಾರಿತನಕ್ಕೆ ನದಿಗಳೆಲ್ಲ ನೀರಿನ ಮೂಲಗಳೆಲ್ಲ ಹಾಳಾಗಿವೆ ಇವತ್ತು ನಾವು ಫ್ರೀಯಾಗಿ ಸಿಗ್ತಕ್ಕಂಥ ನೀರನ್ನು ಇವತ್ತು ದುಡ್ಡು ಕೊಟ್ಟು ಕೊಂಡು
ಕೊಂಡುಕೊಂಡಾಗಿದೆ ಕುಳಿತಕ್ಕಂಥ ಪರಿಸ್ಥಿತಿ ಬಂದಿದೆ. ಓಕೆ, ಇನ್ನು ಮುಂದೆ ಈಗ 50 ವರ್ಷಗಳ ಹಿಂದೆ ಹೋದರೆ ನೀರು ಕೊಂಡ್ಕೊಂಡು ಕುಡಿಯೋದಂದ್ರೆ, ನೀರನ್ನು ಬೈ ಮಾಡಿ ಕುಡಿಯೋದಂದ್ರೆ ಅವರು ನಗ್ತಿದ್ರು ಜನರ. 40 ಇಯರ್ಸ್ ಬ್ಯಾಕ್ ಕೇಳಿದ್ರು ನಿಮ್ಮ ಅಜ್ಜ ಅಜ್ಜಿ ಇದ್ರೆ ನೀರನ್ನು ಕೊಂಡುಕೊಂಡು ಕುಡಿಯೋದಂದ್ರೆ ಎಲ್ಲ ಕಡೆ ಅವೈಲೇಬಲ್ ಇದೆ, ಅದನ್ನ ನೀವು ಎಷ್ಟು ದುಡ್ಡು ಕೊಟ್ಟು ಕುಡಿತೀಯ, ಅದು ಎಲ್ಲ ಕಡೆ ಸಿಗ್ತಕ್ಕಂಥ ಸಂಪನ್ಮೂಲ ಅಂತ ಹೇಳಿದ್ರು. ಇವತ್ತೇನಾಗಿದೆ, ನೀರನ್ನು ವಿ ಮಸ್ಟ್ ಬೈ, ನಾವು ನೀರನ್ನು ಒಂದು ಯಾವುದೋ ಒಂದು ವಸ್ತು ಕೊಂಡುಕೊಂಡು ಹಾಗೆ ಕೊಂಡ್ಕೊಂಡು ಕುಡಿಬೇಕು. ಮುಂದೆ ಗಾಳಿಯನ್ನು ಕೊಂಡ್ಕೊಂಡು ಕುಡಿಬೇಕಾದ ಅವಶ್ಯಕತೆ ಬರ್ತದೆ ಅಂತ ಒಂದು ಅನಿವಾರ್ಯತೆ ಬರ್ತದೆ. ಯಾಕಂದರೆ ನಾವು ಅಷ್ಟು ನಿಸರ್ಗವನ್ನು ಹಾಳು ಮಾಡ್ತಿದ್ವಿ, ಅವಾಗ ಎಲ್ಲಿ ಬೇಕಲ್ಲಿ ನೀರು ಸಿಕ್ತಿತ್ತು, ಈಗ ನಾವು ಕಾಡನ್ನು ನಾಶ ಮಾಡೋದ್ರಿಂದ ನೀರಿನ ಮೂಲಗಳು ಬತ್ತಿ ಹೋಗಿವೆ. ಓಕೆ, ಇಲ್ಲಿ ನಾವೇನು ಮಾಡ್ತಿದ್ವಿ, ನಿಸರ್ಗಕ್ಕೆ ಹಾನಿ ಮಾಡೋದ್ರ ಜೊತೆಗೆ ನಮಗೆ ನಾವೇ ಹಾನಿ ಮಾಡ್ಕೊಡ್ತೀವಿ. Separatism is indeed at the root of the disharmony with nature and violence against nature and people. As the prominent South African environmentalist Cormac Cullinan points out, apartheid means separateness. Apartheid means separateness. Varna dvesha annodakke balasidare hesaru apartheid annodu. The world joined the anti-apartheid movement to end the violent separation of the people on the basis of color. Apartheid in South Africa was put behind us. Today we need to overcome the wider and deeper apartheid and eco-apartheid based on the illusion of separateness of humans from nature in our minds and lives. Let's come to the meaning. Separatism is indeed at the root of the disharmony with nature and violence against the nature and people. Separateness in separatism illidella, separatism pratyekate nan bere neenu bere yav karanata nan rich idini neenu padva idini nan shrimanta idini neenu padva idiya, we are separate. Nan belagidini neenu karagidini. ಅವನು ಬ್ರೌನ್ ಕಲರ್ ಇದ್ದಾನೆ, ಇವನು ಸ್ವಲ್ಪ ಏನಾಗಿದ್ದಾನೆ, ಮೂಗ ಅವನದೆಲ್ಲ ಮೂಗು ಮಂಡಿದೆ, ಅವರು ಸಪ್ರೇಟ್. ಆಮೇಲೆ ಇವರು ಕಪ್ಪಗಿದ್ದಾರೆ, ಅವರು ಸಪ್ರೇಟ್. ಇವರು ಕುಳ್ಳಗಿದ್ದಾರೆ, ಇವರು ಸಪ್ರೇಟ್ ಅಂತ ನಾವೇ ಒಂದು ಪ್ರತ್ಯೇಕತೆ ಮಾಡ್ತಿದ್ದೆ. ಓಕೆ, ಅವ್ರಿಗೆ ಅಷ್ಟು ಬುದ್ಧಿ ಇಲ್ಲ, ಅವ್ರು ಸಪ್ರೇಟ್. ನಾವು ಭಾಳ ಬುದ್ಧಿವಂತರು, ನಾವು ಸಪ್ರೇಟ್. ಹೀಗೆ ಒಂದು ಡೊರಾಯಿಂಟು ನಾವು ಏನು ಮಾಡ್ತೀವಿ, ಸಪ್ರೇಟಿಸಮ್ ಬರ್ತಾ ಇದ್ದೀವಿ. ಪ್ರತ್ಯೇಕತೆಗಳನ್ನು ಬೇರೆ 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 ಪ್ರತ್ಯೇಕತೆಗಳು ತಂದು ನಮ್ಮ ಮಧ್ಯಗಳೇ ನಾವೇನು ಮಾಡ್ತೀವಿ, ಗೋಡೆಗಳನ್ನು ಹಾಕ್ತೀವಿ. ಇದು ಏನಾಗ್ತದೆ, ಇದು ಎಲ್ಲವನ್ನು ಹಾಳು ಮಾಡ್ತದೆ. ನಿಸರ್ಗದಲ್ಲಿ ಮತ್ತು ಜನರಲ್ಲಿ ಇದು ಏನು ಮಾಡ್ತದೆ, ಸಪ್ರೇಟಿಸಮ್ ಅನ್ನು ಹಾಳು ಮಾಡ್ತದೆ. ನಿಸರ್ಗದಲ್ಲಿ ವಿ ಆರ್ ಸುಪ್ರೀಮ್, ನಿಸರ್ಗ ಏನಾಗಿದೆ ನಮಗೋಸ್ಕರ ಇದೆ, ನಿಸರ್ಗ ಬೇರೆ ನಾವು ಬೇರೆ, ಅದನ್ನು ಸಪ್ರೇಟ್ ಮಾಡೋದು. ಪ್ರಾಣಿಗಳಿಗೆ ಬುದ್ಧಿ ಇಲ್ಲ, ಅವುಗಳನ್ನು ಸಪ್ರೇಟ್ ಮಾಡೋದು. ಅವುಗಳಿಗೆ ಜೀವನ ಮೇಲೆ ಅವುಗಳು ಬದುಕುವ ಹಕ್ಕಿಲ್ಲ, ನಾವು ಅವ್ರನ್ನ ಕೊಂದಬಹುದು. ಒಬ್ಬರನ್ನು ಸಪ್ರೇಟ್ ಮಾಡಿ ನಾವು ಕೊಂದು ಅವುಗಳು ನಮ್ಮ ಬಳಕೆಯಾಗಿವೆ ಅನ್ನೋದು ಕೊಲ್ಲೋದು, ಮರಗಳನ್ನು ಕಡಿಯೋದು, ಇದು ಸಪ್ರೇಟ್ ಇದನ್ನು ಒಂದು ಇವೆಲ್ಲ ನಡೀತಕ್ಕಂಥ ಕಾರ್ಯಗಳು. ಆ್ಯಂಡ್ ಡಿಸ್ಹಾರ್ಮನಿ ವಿತ್ ನೇಚರ್ ಆ್ಯಂಡ್ ವೈಲೆನ್ಸ್ ಅಗೇನ್ಸ್ಟ್ ನೇಚರ್ ಆ್ಯಂಡ್ ಪೀಪಲ್. ಅಹಿಂಸೆಯನ್ನು ಶುರು ಮಾಡೋದು, ಅವರು ಕೈಲಾಗ್ತವರು, ಅವ್ರನ್ನ ಆರಾಮ್ ಕೊಲ್ಲಬಹುದು, ಅವರು ಕಪ್ಪಗಿದ್ದಾರೆ, ಅವರು ಬದುಕಲಿಕ್ಕೆ ಯೋಗ್ಯರಲ್ಲ, ಅವ್ರನ್ನ ಏನು ಮಾಡೋದು, ಕೂಲಿಗಾಗಿ ಇಟ್ಕೊಂಡು ಅವ್ರಿಗೆ ಹಕ್ಕುಗಳಿಲ್ಲ, ಅವರನ್ನು ಗುಲಾಮರಂತೆ ಮಾರೋಣ, ದನ ಕರ್ಮ ಹೆಂಗೆ ಮಾಡ್ತಾರಲ್ಲ ಹಂಗೆ ಮಾರೋಣ, ಇದೆಲ್ಲ ಆಗಿ ಹೋಗಿದ್ದೆ, ಗಮನಿಸ್ಬೋದು ಸ್ಲೇವರಿ ಸಿಸ್ಟಮಲ್ಲ ಹೀಗೆ ಆಗ್ತದೆ. ಆ್ಯಸ್ ದ ಪ್ರಾಮಿನೆಂಟ್ ಸೌತ್ ಆಫ್ರಿಕನ್ ಎನ್ವಿರಾನ್ಮೆಂಟಲಿಸ್ಟ್ ಕ್ರೋಮ್ಯಾಕ್ ಕುಲಿ, ಇದು ಸೌತ್ ಆಫ್ರಿಕಾದ ಒಬ್ಬ ಕ್ರೋಮ್ಯಾಕ್ ಕುಲಿನಾನ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಒಂದಿಷ್ಟು ಪಾಯಿಂಟ್ಸನ್ನು ಹೇಳ್ತಾನೆ. ಯಾವ ಬಗ್ಗೆ, ಅಪಾರ್ಥಾಯ್ಡ್ ಅಪಾರ್ಥಾಯ್ಡ್ ವರ್ಣದ್ವೇಷ, ಅಂದರೆ ಸಪರೇಟಿಸಮ್ ಆನ್ ದ ಬೇಸಿಸ್ ಆಫ್ ಕಲರ್, ಬಣ್ಣಗಳ ಮೇಲೆ ದ್ವೇಷ ಮಾಡೋದು. ಮೀನ್ಸ್ ಸಪರೇಟ್ನೆಸ್, ದ ವರ್ಲ್ಡ್ ಜಾಯಿನ್ಡ್ ದ ಆ್ಯಂಟಿ ಅಪರ್ಥಾಯ್ ಮೂವ್ಮೆಂಟ್ ಟು ಎಂಡ್ ದ ವೈಲೆಂಟ್ ಸಪರೇಷನ್ ಆಫ್ ದ ಪೀಪಲ್ ಆನ್ ದ ಬೇಸಿಸ್ ಆಫ್ ಕಲರ್. ಇವರೊಂದು ಮೂಮೆಂಟನ್ನು ಶುರು ಮಾಡಿದ್ರು ಯಾರು, ಕಾರ್ಮ್ಯಾಕ್ ಕುಲಿನನ್ ಅಂತಕ್ಕಂಥ ಒಬ್ಬ ಪರಿಸರವಾದಿ ಒಂದು ಮೂಮೆಂಟನ್ನು ಶುರು ಮಾಡಿದರು. ಮೂಮೆಂಟನ್ನು ಶುರು ಮಾಡಿ ಆ ಒಂದು ಹಿಂಸೆ ನಡೀತಿತ್ತಲ್ಲ ಅದನ್ನು ತಡೆದರು. ಅವಾಗ ಏನು ಮಾಡ್ತಿದ್ರು, ಕಲರ್ ಮೇಲೆ ಆ ಜನರನ್ನ ಏನು ಮಾಡ್ತಿದ್ರು, ದುಡಿಸ್ಕೊಳ್ತಿದ್ರು. ಕೆಂಪಗಿದ್ದಾನೆ, ಬೆಳ್ಳಗಿದ್ದಾನೆ ಅಂದರೆ ಓ ಬಾ ನೀನು ನಮ್ಮವನು, ಕಪ್ಪಗಿದೆಯಾ ಹಾಂ ನಿಮ್ಮ ಕೆಲಸಕ್ಕೆ ಹೋಗು,
ನೀನು ಗುಲಾಮರ ಕುದುರಿ ನಿನಗೆ ಯಾವ ಹಕ್ಕುಗಳು ಇಲ್ಲ ನೀನು ಬದುಕಲಿಕ್ಕೆ ಹೋಗ್ತಿರಲ್ಲ ನೀನು ನಮ್ಮ ಕೈಯಲ್ಲಿ ನಾಳು ನಮ್ಮ ಕೈಯಲ್ಲಿ ಗೊಂಬೆ ನಾ ಹೇಗೆ ಬೇಕಾದ್ರೆ ಯೂಸ್ ಮಾಡಬಹುದು ನಾನು ಕೊಲ್ಲಬಹುದು ಹೀಗೆಲ್ಲ ವೈಲೆನ್ಸ್ ಅನ್ನು ಶುರು ಮಾಡಿದರು Apartheid in South Africa was put behind us. Today, we need to overcome the wider and deeper apartheid and eco-apartheid based on the illusion. ये नो अफ्रीका दले ये वर्ण भेद नीति शुरू आ गया ले इष्ट समझ चला ना कंडे दिल्ली. We need to overcome ये वर्ण लल दाटी बर्बर कर गया ये कलर बेसिस हो ये सेपरेटिज्म हो ये वंदे स्टेटस ट्राय मार्ट का ना मनोभाव ये वर्ण लल दाटी बर्बर वाइडर एंड डीपर ना ये नमाड़ कर गया वर्णभेद नीति दाटी बरबे सेपरेटिसम दाटी बंद इको अपार्थायड अरे ना निसर्गे पूड़ी बरतक सिसम कली अंत बेस्ड ऑन द इल्यूजन ऑफ सेपरेटनेस ऑफ ह्यूमंस फ्रॉम द नेचर इन अवर माइंड्स एंड लाइव्स नम मन तेज सेपरेटनेस तेज ना मनुष्य नावेदी भाला सुप्रीम ना निसर्गद पटणदली सत कड़े गोड़ कटको का गिड कसी नावे वस्तु बंद बीड़े यू कुंत याद चटविक मारदे रोग जास्ती है सेपरेटनिज्म अदे वो निसर्गदल आ व्यक्ति हेच्चु आरोग्यवंत इन हेतर द इल्यूजन सेपरेटनेस ऑफ द ह्यूमन फ्रॉम द नेचर ना सेपरेट आगे नेचर निसर्ग सेपरेट आगे ना का नोड़े चंद नमें अली अगर हार्ड वर्क नावेमती दुड दुड श्रीमंतिके सोकन नावेमती दुड दुड मन दुड दुड कार एसी इंतवेल तक ना सेपरेट निसर्ग दूर दूर आदे ईन नम्बर हेच्चु रोग अद निसर्ग हत्या रईतरबा कूली कार्मिकरबू प्राणी और निसर्गदल निसर्ग हत्या आरोग्यवंत ओके फ्रॉम द नेचर इन अवर माइंड्स एंड लाइव्स नम जीवन नम मन तगद हाकु अलीमकुलीन हेतक विचार ओके टुमारो वी कंटिन्यू विथ द डेड अर्थ वर्ल्ड व्यू इनको पेज नंबर 25 थैंक्स फॉर वाचिंग कीप वाचिंग